ಜಿಲ್ಲೆಯ ಶಕ್ತಿಕ್ಷೇತ್ರ ಹೊನ್ನಾವರದ ಬಳಕೂರಿನ ನೀಲಗೋಡ ಯಕ್ಷ ಚೌಡೇಶ್ವರಿ ದೇವಾಲಯದಲ್ಲಿ ನೀಲಗೋಡ ಉತ್ಸವ ಅತ್ಯಂತ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಜಿಲ್ಲೆ ಹಾಗೂ ರಾಜ್ಯಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಶ್ರೀಕ್ಷೇತ್ರಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದು ಪುನೀತರಾದರು. ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ದೇವಿ ಕ್ಷೇತ್ರಗಳಲ್ಲೊಂದಾದ ಹೊನ್ನಾವರ ತಾಲೂಕಿನ ಬಳಕೂರು ಗ್ರಾಮದ ನೀಲಗೋಡ ಯಕ್ಷ ಚೌಡೇಶ್ವರಿ ದೇವಾಲಯದಲ್ಲಿ ನೀಲಗೋಡ ಉತ್ಸವ ಹಾಗೂ ನವಚಂಡಿಕಾ ಹವನ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಂಪನ್ನಗೊಂಡಿತು. ಪರಮಪೂಜ್ಯ ರಮಾನಂದ ಅವಧೂತ ಮಹಾಸ್ವಾಮಿಗಳನ್ನ ಪೂರ್ಣಕುಂಭ ಸ್ವಾಗತದಿಂದ ಬರಮಾಡಿಕೊಂಡು ಪಾದಪೂಜೆಯನ್ನ ನೀಲಗೋಡು ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಾಧವ ಸ್ವಾಮಿ ನೆರವೇರಿಸಿದರು. ಇದೇ ವೇಳೆ ರಮಾನಂದ ಅವಧೂತರ ನಾಣ್ಯ ತುಲಾಭಾರ ಕಾರ್ಯಕ್ರಮ ಕೂಡ ನಡೆಯಿತು. ಅಲ್ಲದೆ ಶೃಂಗೇರಿ ಜಗದ್ಗುರು ಶಂಕರಾಚಾರ್ಯ ವಿಧುಶೇಖರ ಮಹಾಸ್ವಾಮಿಗಳನ್ನ ಪೂರ್ಣಕುಂಭ ಸ್ವಾಗತದ ಮೂಲಕ ಬರಮಾಡಿಕೊಂಡು ಪಾದಪೂಜೆಯನ್ನು ನೆರವೇರಿಸಲಾಯಿತು. ಪಾದಪೂಜೆ ಸ್ವೀಕರಿಸಿ ನಂತರ ಆಶೀರ್ವಚನ ನೀಡಿದ ವಿಧುಶೇಖರ ಶ್ರೀಗಳು, ಭಗವಂತನ ವಿಷಯದಲ್ಲಿ ಗುರುಗಳ ವಿಷಯದಲ್ಲಿ ಭಕ್ತಿ ಇಟ್ಟುಕೊಳ್ಳಬೇಕು. ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳು ತುಂಬಾ ಇದೆ. ಭಗವಂತನಿಗೆ ಗುರುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾವು ಭಗವಂತನನ್ನ ಆಶ್ರಯಿಸಿದಾಗ ಅಸಾಧ್ಯವೂ ಕೂಡ ನಮ್ಮಿಂದ ಸಾಧ್ಯವಾಗುತ್ತದೆ ಎಂದರು. ನಿರ್ಮಾಣವಾಗಿದೆ ಮತ್ತೆ ಇಲ್ಲಿ ಇನ್ನೂ ಅನೇಕ ಕಾರ್ಯಗಳು ಆಗ್ತಾ ಇವೆ ಮತ್ತು ಆಗಲಿವೆ. ಇದೆಲ್ಲದಕ್ಕೂ ಕೂಡ ಕಾರಣ ನಮ್ಮ ಗುರುಗಳು ಇಲ್ಲಿಗೆ ಬಂದು ಅವತ್ತು ನಾವು ಮಾಡಿದಂತಹ ಆಶೀರ್ವಾದ, ಅವರ ಒಂದು ಅಮೋಘವಾಗಿರ್ತಕ್ಕಂಥ ಆಶೀರ್ವಾದ. ನಮಗೆ ಭಗವಂತನ ವಿಷಯದಲ್ಲಿ, ಗುರುವಿನ ವಿಷಯದಲ್ಲಿ ಅಪಾರವಾದಂತಹ ಭಕ್ತಿ ಇರಬೇಕು. ಆ ಭಕ್ತಿ, ಆ ವಿಶ್ವಾಸವು ನಮ್ಮಿಂದ ಅಸಾಧ್ಯವಾದಂತಹ ಕೆಲಸಗಳನ್ನು ಮಾಡಿಸಿ ನಮಗೆ ಅನೇಕ ಕಾರ್ಯಗಳು ಅಸಾಧ್ಯವಾಗುತ್ತೆ. ಮನುಷ್ಯನಿಗೆ ಅಸಾಧ್ಯವಾದ ಕಾರ್ಯಗಳು ತುಂಬ ಇದೆ, ಆದರೆ ಭಗವಂತನಿಗೂ ಗುರುವಿಗೂ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹಾಗಾಗಿ ನಾವು ಅಂಥ ಭಗವಂತನನ್ನು ಆಶ್ರಯಿಸಿದಾಗ ಅಸಾಧ್ಯವು ಕೂಡ ನಮ್ಮಿಂದ ಸಾಧ್ಯವಾಗುತ್ತೆ. ದೇವಸ್ಥಾನಕ್ಕೆ ದಂಪತಿ ಸಮೇತ ಆಗಮಿಸಿ ದೇವಿಯ ದರ್ಶನ ಪಡೆದು ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸದಸ್ಯ ಶಿವಾನಂದ ಹೆಗಡೆ ಕಡತೋಕ, ನೀಲಗೋಡ ಯಕ್ಷ ಚೌಡೇಶ್ವರಿ ದೇವಿ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿಯಾದ ಪುಣ್ಯಕ್ಷೇತ್ರ. ಈ ಕ್ಷೇತ್ರಕ್ಕೆ ಬಂದು ನಾವು ನಮ್ಮ ಪ್ರಾರ್ಥನೆಯನ್ನ, ಬೇಡಿಕೆಯನ್ನ ಸಲ್ಲಿಸಿದಾಗ ಅದು ಖಂಡಿತವಾಗಿ ಈಡೇರುತ್ತದೆ. ನಮ್ಮ ಭಕ್ತಿಗೆ ಇಲ್ಲಿ ಆಶೀರ್ವಾದ ಸಿಗುತ್ತದೆ ಎಂದರು. ನೀಲಗೋಡ ಯಕ್ಷ ಚೌಡೇಶ್ವರಿ ದೇವಿ ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧವಾದಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಬಂದು ನಾವು ನಮ್ಮ ಪ್ರಾರ್ಥನೆಯನ್ನು, ಬೇಡಿಕೆಗಳನ್ನು ಸಲ್ಲಿಸಿದಾಗ ಅವು ಖಂಡಿತವಾಗಿ ಈಡೇರ್ತವೆ. ನಮ್ಮ ಭಕ್ತಿಗೆ ಇಲ್ಲಿ ಆಶೀರ್ವಾದ ಸಿಗ್ತವೆ. ಅತ್ಯಂತ ಪ್ರಾಮಾಣಿಕರಾದಂಥ, ದೇವರ ನಿಷ್ಠರಾದಂಥ ಶ್ರೀಯುತ ಮಾದೇವ ಸ್ವಾಮಿಗಳು ಇಲ್ಲಿಯ ಪ್ರಧಾನ ಅರ್ಚಕರು. ಅವರು ಪ್ರಾರ್ಥಿಸಿದಾಗ ಪ್ರಸಾದ ಬರುವಂತಹದ್ದು ಅತ್ಯಂತ ವಿಶಿಷ್ಟವಾದಂಥ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥ ಪ್ರಸಂಗಗಳು. ನಾನು ಕೂಡ ಹಲವಾರು ಬಾರಿ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ ಇಲ್ಲಿ ನನ್ನ ಪ್ರಾರ್ಥನೆಗಳನ್ನು ಸಲ್ಲಿಸಿದಾಗ ಅವೆಲ್ಲ ಈಡೇರಿದಾವೆ. ಇಂಥ ಪುಣ್ಯಕ್ಷೇತ್ರಕ್ಕೆ ಬರೋದೆಂದರೆ ಬಹಳ ಸಂತೋಷ. ಇಲ್ಲಿ ಮಾನಸಿಕವಾಗಿ ನೆಮ್ಮದಿ ಸಿಗ್ತದೆ, ಬಹಳ ಸಂತೋಷ ಸಿಗ್ತದೆ, ಮನಸ್ಸಿಗೆ ಶಾಂತಿ ಕೂಡ ದೊರೆತದೆ. ಹಾಗಾಗಿ ನಾವೆಲ್ಲ ಕುಟುಂಬ ಸಮೇತರಾಗಿ ಆಗಾಗ ಇಲ್ಲಿಗೆ ಭೇಟಿ ನೀಡ್ತಾ ಇರ್ತವೆ. ನಮ್ಮ ಭಕ್ತಿಗೆ ದೇವರು, ಶ್ರೀದೇವಿ ನಮ್ಮನ್ನು ಒಲಿತಾಳೆ, ನಮಗೆ ಆಶೀರ್ವಾದ ಮಾಡ್ತಾಳೆ.
ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿದ ನೀಲಗೋಡು ಕ್ಷೇತ್ರದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿ, ಇಂದು ಕ್ಷೇತ್ರದಲ್ಲಿ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದೆ. ಪರಮಪೂಜ್ಯ ರಮಾನಂದ ಅವಧೂತ ಮಹಾಸ್ವಾಮಿಗಳ ನಾಣ್ಯ ತುಲಾಭಾರ ನಡೆದಿದೆ ಮತ್ತು ಶೃಂಗೇರಿ ಜಗದ್ಗುರು ವಿಧುಶೇಖರ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದ್ದಾರೆ. ಈ ಕ್ಷೇತ್ರಕ್ಕೆ ಆಗಮಿಸಿದ ಭಕ್ತರು ದೇವಿಯಲ್ಲಿ ಏನನ್ನ ಬೇಡಿಕೊಳ್ಳುತ್ತಾರೋ ದೇವಿ ಅದನ್ನ ಈಡೇರಿಸುತ್ತಾ ಬಂದಿದ್ದಾಳೆ. ಅದಕ್ಕೆ ಭಕ್ತ ಸಾಗರವೇ ಹರಿದು ಬರುತ್ತಿದೆ ಎಂದರು. ತಾಯಿ ಮಹಾಗಣಪತಿ ಮಹಿಳೆ ಶ್ರೀಯವರು ಬಿರ್ಮ ಏರ್ಕೋಡು ಇಕ್ಷಚೋಡೇಶ್ವರಿಯ ಸನ್ನಿಧಿಯಲ್ಲಿ ವರ್ಧಂತಿ ಉತ್ಸವದ ಕಾರ್ಯಕ್ರಮ ವಿಶೇಷವಾಗಿ ನಡೀತಿದೆ. ಅದಂದೇ ನೀಲ್ಗೋಡು ಹಬ್ಬ ಅಂತೇಳಿ ವಿಶೇಷವಾಗಿ ಅದಂದೇ ಅವಧೂತರಾದಂಥ ಶ್ರೀ ರಮಾನಂದ ಸ್ವಾಮಿಯವರ ಪ್ರಕ ದಿವ್ಯ ಆಶೀರ್ವಾದ ಮತ್ತು ಅವರ ಅನುಗ್ರಹ ಮತ್ತು ಶೃಂಗೇರಿ ಪ್ರಕಾರವಾಗಿ ವಿಧುಶೇಖರ ಪ್ರಕ ಭಾರತೀ ತೀರ್ಥ ಮಹಾಸ್ವಾಮಿಗಳು ಪ್ರಕಾರವಾಗಿ ಮತ್ತು ಪ್ರಕಾರವಾಗಿ ಶ್ರೀ ಶೃಂಗೇರಿ ಮಠದ ಪ್ರಕಾರವಾಗಿ ವಿಧುಶೇಖರ ಸ್ವಾಮೀಜಿಯವರು ಈಗ ಆಗಮಿಸುತ್ತಿದ್ದಾರೆ. ಮತ್ತದಲ್ಲೇ ವಿಶೇಷ ಅಂತ ಹೇಳಿದ್ರೆ ಅಮ್ಮನವರ ಮಹಿಮೆ ಅಪಾರವಾದಂಥದ್ದು. ಇವತ್ತು ಪ್ರಕಾರವಾಗಿ ರಾಜ್ಯದ ಮೂಲೆ ಮೂಲೆಯಿಂದೆಲ್ಲ ಅಮ್ಮನವರನ್ನು ನೋಡಲಿಕ್ಕೆ ಇವತ್ತು ಬಂದಿದ್ದಾರೆ. ಅದರ ದರ್ಶನವನ್ನು ಮಾಡಬೇಕು ಅಂತೇಳಿ ಎಲ್ಲೆಲ್ಲಿಂದ ಬಂದಿದ್ದಾರೆ. ಅವರೆಲ್ಲರ ಇಷ್ಟಾರ್ಥ ತಾಯಿ ಶಕ್ತಿ ದೇವತೆ ನಡೆಸ್ತಾ ಇದೆ. ಮುಂದಿನಿಂದಲೂ ಪ್ರಕಾರ ತಾಯಿಯಲ್ಲಿ ಏನು ಮನಸ್ಸಿರೋ ಭಕ್ತರು ಏನು ಬೇಡ್ಕೊತಾರೋ ಅದನ್ನೆಲ್ಲ ತಾಯಿ ನಡೆಸಿಕೊಡ್ತಾ ಇದೆ. ಅದಕ್ಕೆ ಭಕ್ತ ಸಾಗರವೇ ಬರ್ತಾ ಇದೆ. ಇವತ್ತು ಪ್ರಕಾರವಾಗಿ ಮುಂಜಾನೆ ಪ್ರಕಾರವಾಗಿ ನವಚಂಡಿಕ ಹವನ, ವಿಶೇಷವಾಗಿ ಗಣಪತಿಯ ಪ್ರಕಾರವಾಗಿ ಹೋಮ, ಮತ್ತು ಪ್ರಕಾರವಾಗಿ ಯಕ್ಷಿಣಿ ಪ್ರಕಾರ ಮೂಲಮಂತ್ರ ಹೋಮ, ಮತ್ತು ಪ್ರಕಾರ ಅನೇಕ ಅನೇಕ ಪ್ರಕಾರ ಧಾರ್ಮಿಕ ಕಾರ್ಯಕ್ರಮ ನಡೀತದೆ. ಅದಲ್ಲದೆ ದೇವಿ ಪ್ರಕಾರ ಉತ್ಸವ ಮೂರ್ತಿಯನ್ನು ಗದ್ದಿಗೆ ಹೋಗುವಂಥ ಒಂದು ಸಂಪ್ರದಾಯ ಪ್ರತಿ ವರ್ಷ ಇದೆ. ಈ ವರ್ಷ ಪ್ರಕಾರವಾಗಿ ಅದು ವರ್ಧಂತಿ ಉತ್ಸವ ಮತ್ತು ಪ್ರಕಾರ ನೀಲ್ಗೋಡು ಹಬ್ಬ ಅಂತೇಳಿ ವಿಶೇಷವಾದಂಥ ಧಾರ್ಮಿಕ ಕಾರ್ಯಕ್ರಮಗಳು ಕ್ಷೇತ್ರದಲ್ಲಿ ನಡೀತಾ ಇದೆ. ಜಿಲ್ಲೆ ಹಾಗೂ ರಾಜ್ಯಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಶ್ರೀಕ್ಷೇತ್ರಕ್ಕೆ ಆಗಮಿಸಿ ಶ್ರೀದೇವಿಯ ದರ್ಶನ ಪಡೆದು ಪುನೀತರಾದರು. ವಿಸ್ಮಯ ನ್ಯೂಸ್, ಶ್ರೀಧರ್ ನಾಯ್ಕ್, ಹೊನ್ನಾವರ.